ದೇವ್ರೆ, ವಯಸ್ಸಿಗೆ ಬಂದಿದೆ ಹೆಣ್ಣಿನ ಕರುಳಿಗೆ ಮಾಂಗಲ್ಯ ಅನ್ನೋದು ಮುಖ್ಯ. ಮಾಂಗಲ್ಯ ಇಲ್ಲದೆ ಇರೋ ಹೆಣ್ಣನ್ನು ಕಂಡಾಗ ಕೆಟ್ಟ ಕೆಟ್ಟ ಕಾಮಕರ ಕಾಟ. ಈ ಸಮಾಜದಲ್ಲಿ ನಿಂದನೆ ಮಾತುಗಳನ್ನ ಕೇಳಬೇಕಾಗುತ್ತೆ. ಭಗವಂತ, ಆದಷ್ಟು ಬೇಗ ನನಗೆ ಮಾಂಗಲ್ಯ ಭಾಗ್ಯ ಕರುಣಿಸು ತಂದೆ, ಮಾಂಗಲ್ಯ ಭಾಗ್ಯ ಕರುಣಿಸು. ಭಾಗ್ಯ. ಹೌದಣ್ಣ, ಹೆಸರಿಗೆ ಮಾತ್ರ ಸೌಭಾಗ್ಯ. ಜೀವನದಲ್ಲಿ ನಾನೊಬ್ಳು ನಿರ್ಭಾಗ್ಯಳು ಅಣ್ಣ. ಹೆಣ್ಮಕ್ಳು ಹುಟ್ಟಿದ್ರೆ ಶ್ರೀಮಂತರ ಮನೇಲಿ ಹುಟ್ಟಬೇಕು. ನಮ್ದು ಒಂದು ಬದುಕು ಅಂತಿದೆ, ಏನ್ ಮಾಡಕ್ಕಾಗುತ್ತೆ? ಯೋಗಿ ತಂದಿದ್ ಯೋಗಿಗೆ, ಜೋಗಿ ತಂದಿದ್ ಜೋಗಿಗಲ್ವಾ ಅಣ್ಣ? ಯೋಗಿನ ಜೋಗಿ ಮಾಡಿ ಜೋಗಿನ ಯೋಗ ಮಾಡೋ ಛತ್ರ ಚಾಣಕ್ಸ. ಏ ಮಾದೇಶ, ಏ ಮಾದೇಶ ಮನೆ ಹೋಗ್ತಾರೆ ಬೃಂದಾವನ. ಸೌಭಾಗ್ಯ, ನಿನ್ನ ವಯಸ್ಸಿಗೆ ಬೇಕಾದ ವಿದ್ಯೆ ಬುದ್ಧಿ ನಿನ್ನಲ್ಲಿ ಅಡಕವಾಗಿದೆ. ಅದಕ್ಕೆ ನೀರನ್ನು ಗೊಬ್ಬರ ಹಾಕಿ ಬೆಳೆಸುವ ಶಕ್ತಿ ನನ್ನಲ್ಲಿದೆ. ಅಂದ್ರೆ ಏನಣ್ಣ ನಿಮ್ಮ ಮಾತಿನ ಅರ್ಥ? ಅರ್ಥ ನೀನು ನನ್ನವಳಾದರೆ ನಿರ್ಭಾಗ್ಯಳಾದರೆ ನಿನ್ನ ಸೌಭಾಗ್ಯ ಮಾಡ್ತೀನಿ. ಯಾಕಂದ್ರೆ ನನ್ನ ಮನದಲ್ಲೂ ನೀನೆ, ನನ್ನ ಮನಸ್ಸಲ್ಲೂ ನೀನೆ, ಈಗ ನನ್ನ ಮಂಚದಲ್ಲೂ ನೀನಾದರೆ. ಅರ್ಥ ಆಯ್ತು ನಿನ್ನ ನರಿ ಬುದ್ಧಿ ಏನು ಅಂತ. ನಿನ್ನಂತ ಒಂದ್ ಜೊತೆ ನನಗೇನು ಮಾತು? ಬರ್ತೀನಿ. ನಿಂತು ನನ್ನ ನೆರಳಿನ ಆಶ್ರಯಕ್ಕಾಗಿ ಸುರ ಸುಂದರಿಯರ ಕಾದಿರುವಾಗ ನಾನೇ ನಿನಗೆ ನೆರಳಿನ ಆಶ್ರಯ ನೀಡ್ತೀನಿ ಅಂದ್ರೆ ತಿರಸ್ಕಾರ ಮಾಡ್ತಾ ಇದೆಯೋ? ನೇನಂತ ಮದುವೆ ಆಗಿದ ಪಾರಿಜಾತ ಪುಷ್ಪ ಮಾದಸರ ಕೈ ಹಿಡಿದರೆ ಓರಿಗೊಂದು ಹೊಸ ಮದುವೆ. ನನ್ನ ಕಣ್ಣು ನೋಡಿದರೆ ಕಾಡಿ ಚೀಟರ ಮಾಡಿ ಮಾತಿನ ಮೋರಿಗೆ ತಲೆ ಕೆಡಿಸಿಕೊಂಡು ಹೋದರೆ ಎಣ್ಣೆ ಹಿಡಿದಿರಬೇಕಾಗುತ್ತದೆ ನಿನ್ನ ಜಡ. ಮೂರ್ಖ, ಕಂಡ ಹೆಣ್ಣು ಮಕ್ಕಳನ್ನ ಕಾಮುದಾಟ ಕರೆಯೋ ನೀನೊಬ್ಬ ಕಾಮುಕ ಕಣೋ. ಕಾಮುಕ? ನೋ, ರಕ್ಷಕ. ಸೌಭಾಗ್ಯ, ಈ ನಿನ್ನ ಕಣ್ಣ ಕಮಲಗಳನ್ನು ಕಂಡು ನನ್ನ ತಲೆ ಕೆಟ್ಟು ರಟ್ಟಾಗಿ ಹೋಗಿದೆ. ಸೋಮನೆ ಏಕೆ ನನ್ನ ಎದುರಿಗೆ ನಿಂತು ನಾನು ನೆಲೆಗೆ ಹೂಬಣ ಬಿಟ್ಟು ಕೊರೆಯುವಂತೆ ಮಾಡ್ತಾ ಇದ್ಯಾ? ನೀನು ನನ್ನೊಂದಿಗೆ ಮದುವೆ ಒಪ್ಪಿದರೆ ನಿನ್ನ ಹೆಣ್ತನಕ್ಕೊಂದು ಬೆಲೆ, ಇಲ್ಲ ಅಂದ್ರೆ ನಿನ್ನ ಶೀಲಕ್ಕೆ ಆಗುತ್ತೆ ಕೊಲೆ. ನೀನು ನನ್ನ ಶೀಲನ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ರೆ ಈ ಸೌಭಾಗ್ಯಂಗೂ ತುಂಬಾ ಚೆನ್ನಾಗಿ ಗೊತ್ತಿದೆ ಆ ಬಲೆಯಿಂದ ಪಾರಾಗೋ ಕಲೆ ಕಣೋ. ಮಾತಿಗೆ ಮಾತನ್ನು ಬೆಳೆಸ್ತಾ ನಿಂತ್ರೆ ಎಣ್ಣೆ ನಿನಗಿಲ್ಲ ಬೆಲೆ. ಸೌಭಾಗ್ಯ, ಮರದ ಆಶ್ರಯಕ್ಕಾಗಿ ಮರ ಬಳ್ಳಿಯನ್ನು ಸುತ್ತುವಂತೆ ಬೇಗ ನನ್ನ ಬಿಗಿದಪ್ಪು, ಇಲ್ಲ ಅಂದ್ರೆ ಈ ಸಮಾಜವೇ ಈ ಅಳಿಸುವಾಗೆ ನಿನ್ನ ಶೀಲಕ್ಕೆ ಹಾಕುವೆ ಕಪ್ಪು ಚುಕ್ಕೆ. ಮೂರ್ಖ, ಬುದ್ಧಿ ಶೂನ್ಯಳಾಗಿ ನಿನ್ನ ಹುಚ್ಚು ಮಾತನ್ನ ನೆಚ್ಚಿಕೊಂಡು ಓಡ್ ಬರೋ ಹುಚ್ಚು ಹೆಣ್ಣಲ್ಲ ಕಣೋ ಇವಳು. ಇವಳು ಈ ಭಾರತದ ವೀರ ನಾರಿ ಕಣೋ. ವೀರನಾರಿ, ಭಾರತದ ವೀರನಾರಿ. ವೀರನಾರಿ ಎಂದು ಗರಿಗೆದರಿ ಮಾತನಾಡುವ ಎಣ್ಣೆ. ನೀನು ನನ್ನವಳಾದರೆ ಬಣ್ಣ ಬಣ್ಣದ ವಸ್ತ್ರಾಂಕರ ವಜ್ರ ವೈಡೂರ್ಯಗಳಿಂದ ಮುಚ್ಚಿ ಮಾಡಿ ಮನೆ ಮಾಡ್ತೀನಿ ನನ್ನಾರ ಮನೆಗೆ. ಮಾದೇಶ, ನಿನ್ನ ಒಡವೆ ವಸ್ತ್ರ ಬಣ್ಣ ಬಣ್ಣದ ಬಟ್ಟೆ ನಿನ್ನ ಅರಮನೆ ಏನೇ ಇದ್ರು ವೇಶ್ಯೆ ವೃತ್ತಿ ಮಾಡೋ ಹೆಣ್ಣಿಗೆ ಇಟ್ಕೋ. ನನ್ನಂತ ಮರ್ಯಾದಸ್ತ್ರ ಮನೆ ಹೆಣ್ಮಕ್ಳಿಗಲ್ಲ.
ಹೀಗೂ ನನ್ನ ಜೊತೆ ಇದೇ ರೀತಿ ನಡ್ಕೋತೀಯ ಮಾತಾಡ್ತೀಯ ಅಂದ್ರೆ ನಾನಲ್ಲ, ಈ ನನ್ನ ಸಮಾಜದ ಜನನ ಎದ್ ಬಂದು ನಿನ್ ಎದೆಗೊದಿತಾರಷ್ಟೇ. ಹಾ, ಮರ್ಯಾದಸ್ಥರು ಹೆಣ್ಮಕ್ಳ ಜೊತೆ ಹೀಗೆಲ್ಲ ನಡ್ಕೊಂಡು ಮಾತಾಡ್ತೀಯ ಅಂದ್ರೆ ನೀನೊಬ್ಬ ಜಾರಡಿ ಹುಟ್ಟಿರೋ ಮಗನೇ ಇರ್ಬೇಕು ಬಿಡು. ಯಾರೇ ಜಾರಿಣ ಮಗ? ಸರ್ಪ ಸಾಮ್ರಾಜ್ಯದ ದರ್ಪ ತೋರಿಸುವ ಗರುಡ ಈ ಮಾದೇಶ ನನ್ನನ್ನ ಜಾರಿಣ ಮಗನೆಂದು ಕರೆದೆಯಲ್ಲ, ನಾನಿಂದ ಇಂದು ನೀನಾಗಬೇಕು ಜಾರಣೆ. ಕಮಾನ್ ಬಾರೇ ಬಾ. ಯಾರಾದ್ರೂ ಕಬಡ್ಡಿ ಬಿಡು ನನ್ನನ್ನ, ಬಿಡು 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 ನನ್ನನ್ನ. ಅಬ್ಬಬ್ಬಬ್ಬಬ್ಬ, ಏನೇ ಏನೇ ನಿನ್ನ ಸೌಂದರ್ಯ ಸಿರಿ. ನೀನು ರಂಬೆಯೋ ಊರ್ವಶಿಯೋ ಅಥವಾ ಆ ದೇವೇಂದ್ರನ ನಿತ್ಯ ಸಭಾಂಗಣ ಮಿನುಗುವ ನಕ್ಷತ್ರವೋ? ಈ ನಿನ್ನ ತುಟಿಯ ಕೋಲ್ ಮಿಂಚು ನನ್ನ ಕಣ್ಣಂಚಿನಲ್ಲಿ ಮಿಂಚಿ ನಾನು ನೆಲೆಗೆ ಅಪ್ಪಳಿಸಿ ಹೇಳ್ತೇನೆ, ಆದಷ್ಟು ಬೇಗ ನಿನ್ನ ಅನುಭವಿಸುವಂತ. ಏ ಮಾದೇ ಸಮಾನೆ ಹೋಗ್ತಾರೆ ಬೃಂದಾವನ ಕಣ್ಣೇಟರ ಗೋಳಗೌದನ. ಬಿಡೋ ಬಿಡೋ, ಅಯ್ಯೋ ಪಾಪಿ ರಾಕ್ಷಸ, ಬಿಡೋ, ಯಾರಾದ್ರೂ ಕಾಪಾಡಿ ಬಿಡೋ ನನ್ನನ್ನು. ಇವಳನ್ನ ಯಾರು ಅಂತ ತಿಳ್ಕೊಂಡಿದ್ಯೇನು? ಪ್ರಶಾಂತವಾದ ಸಾರಲು ಬೆಂಕಿಯಾದ ಸ್ವಾರ್ಥದ ಮೆಸಗಳು ಎದ್ದು ನೇರನ್ನು ಕದರುವಂತೆ ಈ ನನ್ನ ಕಾರ್ಯವನ್ನು ಕೆಡಿಸ್ಬಿಟ್ಟೆ. ನೇವೋ ಓರಿನ ಮಾನವಂತರ ಮಣಿಯ ಮಾಣಿಕ್ಯ ರತ್ನ, ನಿಮ್ಮೊಂದಿಗೆ ನನಗೆಂತ ಮತ್ತು ಸೌಭಾಗ್ಯ. ಭೂಮಿ ದುಂಡಾಗಿದೆ, ನೀನು ಬರಲೇಬೇಕು, ನನ್ನ ಕೈಗೆ ಸಿಗಲೇಬೇಕು. ಅಲ್ಲಮ್ಮ ಸೌಭಾಗ್ಯ, ದೇವಸ್ಥಾನಕ್ಕೆ ಒಬ್ಳೇ ಕಮ್ಮ ಬರಕೋದೆ, ಜೊತೆಯಲ್ಲಿ ನಿಮ್ಮ ಅಣ್ಣನ ಕರ್ಕೊಬರ್ಬಾರ್ದಮ್ಮ. ಸರಿಯಾದ ಸಮಯಕ್ಕೆ ನಾ ಬಂದು ಸರೋಯ್ತು. ಹೋಗಿ ಹೋಗಿ ಇವನ್ ಕೈಗೆ ತಗೊಳಕದ್ದಿದೆಯಲ್ಲಮ್ಮ. ಇವನು ಸಾಮಾನ್ಯದವನಲ್ಲ, ಅನೇಕ ನಿನ್ನಂತ ಎಷ್ಟೋ ಬಲಿಯರ ಮಾನ ಕಳೆದು ಕೊಲೆ ಸುಲಿಗೆ ಮಾಡಿ ಮರ್ಡರ್ ಮಾದೇಶ ಅಂತ ಹೆಸರು ಪಡೆದಿದ್ದಾನೆ. ಗೊತ್ತು ಮಾವ, ಗೊತ್ತು. ಅಂತ ಪಾಪಿ ಇರೋದ್ರಿಂದ ನಮ್ಮಂತ ಬಡವರ ಹೆಣ್ಮಕ್ಳು ಈ ಭೂಮಿ ಮೇಲೆ ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ ಮಾವ. ನಿಮ್ಮಂಥವ್ರು ಇರೋ ಈ ಊರಲ್ಲಿ ಅಂತ ಸ್ವಾರ್ಥದ ಬಂಡರಿಗೆ ಧರ್ಮದ ಸಿಂಧು ನೀವಾಗ್ಬೇಕು ಮಾವ. ಯಾವುದಮ್ಮ ಸೌಭಾಗ್ಯ? ಸ್ವಾರ್ಥ. ಬೆಳಕು ಕೊಡುವ ಸೂರ್ಯನಿಗಿದೆಯಮ್ಮ ಸ್ವಾರ್ಥ. ತಂಪು ನೀಡುವ ಚಂದ್ರನಿಗಿದೆಯಮ್ಮ ಸ್ವಾರ್ಥ. ಬೆಳೆ ಬೆಳೆಯುವ ಭೂಮಿತಾಯಿಗಿದೆಯಮ್ಮ ಸ್ವಾರ್ಥ. ಮಳೆ ಸುರಿಸುವ ಮೋಡಕ್ಕಿದೆಯಮ್ಮ ಸ್ವಾರ್ಥ. ವಿದ್ಯೆ ಕಲಿಸಿದ ಗುರುಗಿದೆಯಮ್ಮ ಸ್ವಾರ್ಥ. ಹಾಲುಣಿಸುವ ತಾಯಿಗಿದೆಯಮ್ಮ ಸ್ವಾರ್ಥ. ಹೇಳು ಸೌಭಾಗ್ಯ, ಹೇಳು. ನಿಮ್ಮ ಮಾತು ಸತ್ಯ ಮಾವ, 100ಕ್ಕೆ 100ರಷ್ಟು ಸತ್ಯ ಮಾವ. ನಿಮ್ಮಂಥವ್ರು ನಮ್ಮಂಥ ಬಡವ್ರ ಹೆಣ್ಮಕ್ಳಿಗೆ ನೆರಳಾಗಿದ್ರೆ ಯಾವ ಗಂಡಸ ನೆರಳು ನಮ್ಮನ್ನು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ ಮಾವ. ಒಂದು ಮಾತು ಹೇಳ್ತೀನಿ ಮಾವ, ನನ್ನ ಬದುಕಲ್ಲಿ ಮತ್ತೊಮ್ಮೆ ಇಂಥ ಘಟನೆ ಸಂಭವಿಸಿದೆ ಆದ್ರೆ ನನ್ನ ಹೆಣ ಕೂಡ ಯಾರಿಗೂ ಸಿಗೋದಿಲ್ಲ. ಸೌಭಾಗ್ಯ, ನಿನ್ನ ನೋವು ನನಗೇನು ಅಂತ ಚೆನ್ನಾಗಿ ಗೊತ್ತಮ್ಮ. ನಿತ್ಯ ಬೆಳಗುವ ಸೂರ್ಯ ಚಂದ್ರ ಸಾಕ್ಷಿಯಾಗು. ನಮ್ಮ ಊರಿನಲ್ಲಿ ಇಂಥ ಸಾವಿರಾರು ಜನರು ಹುಟ್ಟಿ ಬಂದರೂ ಕೂಡ ಅವರ ಹುಟ್ಟನ್ನಡಗಿಸಿ ಸತ್ಯ, ನೀತಿ, ಧರ್ಮ ಎಂಬ ನಮ್ಮ ಮನೆತನಕ್ಕೆ ನಿನ್ನನ್ನು ಸೊಸೆಯನ್ನಾಗಿ ಮಾಡ್ಕೊಳ್ತೀನಮ್ಮ. ಏನ್ ಮಾವ ನಿಮ್ಮ ಮಾತಿನ ಅರ್ಥ? ಬಡತನದ ಬೇಗೆಲೆ ನೊಂದು ಬೆಂದು ಬೆಳೆದಿರೋ ಈ ಸೌಭಾಗ್ಯಂಗೆ ಮಾಂಗಲ್ಯ ಭಾಗ್ಯ ಇದೆಯಾ? ನಾವು ಮಾನವಂತರ ಮನೆ ಮಕ್ಕಳಮ್ಮ. ಮಾತನ್ನ ಕೊಡಲ್ಲ, ಕೊಟ್ಟ ಮಾತಿಗೆ ಎಂದಿಗೂ ತಪ್ಪಿ ನಡೆಯಲ್ಲ. ನೀನೇ ನಮ್ಮ ಮನೆ ಸೊಸೆಯಾಗಿ ಬರಬೇಕೆಂದು ಆ ದೇವರ ಅನುಗ್ರಹ ಇದ್ದರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿನಗೆ
ನಮ್ಮ ಮನೆತನದಿಂದ ಮಾಂಗಲ್ಯ ಭಾಗ್ಯ ದೊರಕುತ್ತೆ. ಹಾಗೆ ಬರ್ಲಮ್ಮ. ಸರಿ ಮಾವ. ಹಾಗೆ ನಿಮ್ಮ ಅಣ್ಣನ ಕೇಳ್ದೆ ಅಂತ ಹೇಳಮ್ಮ. ಸರಿ ಮಾವ, ಹೇಳಿ. ನಾನು ಬರ್ತೀನಿ. ಅಲ್ಲ, ನಮ್ಮ ರಾಜೀವ್ ಮಾವ ಬಂದು ನನಗೆ ಮಾಂಗಲ್ಯ ಭಾಗ್ಯ ದೊರೆಯುತ್ತೆ, ನೀನು ಯಾವತ್ತಿದ್ರು ನಮ್ಮ ಮನೆ ಸೊಸೆ ಆಗ್ತೀಯ ಅಂದರು. ಅಂದರೆ ರಾಜೀವ್ ಮಾವನೇ ಏನಾದರೂ ನನ್ನನ್ನು ಮದುವೆ ಮಾಡ್ಕೋಬೋದ? ಅಯ್ಯೋ ಭಗವಂತ, ಅಂಥವ್ರ ನೆರಳಲ್ಲಿ ಬದುಕೋದೇ ಒಂದು ಅದೃಷ್ಟ. ಅಂಥದ್ರಲ್ಲಿ ಅವ್ರ ಜೊತೆ ಜೀವನ ಸಂಗತಿಯಾಗಿ ಸಾಕ್ತೀನ.